ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇವತ್ತು ನಮ್ಮ ಹತ್ರ ಒಂದು ಹೋಮ್ ಥಿಯೇಟ್ರ್ ಬಂದಿದೆ. ಹೋಮ್ ಥಿಯೇಟ್ರು ರಿಪೇರ್ಗೋಸ್ಕರ ಬಂದಿದೆ. ಇದೇನಾಗಿದೆ ಅಂದರೆ, ಇದು ರನ್ನಿಂಗ್ ಇದೆ, ಬಟ್ ರನ್ ಆಗಬೇಕಾದ್ರೆ ಹಮ್ಮಿಂಗ್ ನಾಯ್ಸ್ ಬರ್ತಾಯಿದೆ ಇದರಲ್ಲಿ. ನೋಡಿ, ಇವಾಗ ನಾನು ಆನ್ ಮಾಡ್ತೀನಿ. ಆನ್ ಮಾಡಿದರೆ ನೋಡಿ, ಸೆಟ್ ಆನ್ ಆಗ್ತಾಯಿದೆ. ನೋಡಿ, ಆನ್ ಆಗಿದೆ ಸೆಟ್ಟು. ಇಲ್ಲಿ ನೋಡಿ, ವಾಲ್ಯೂಮ್ ಕೊಡ್ತೀನಿ. ಇದು ಸಬ್ಬೂಫರಲ್ಲಿ ಹಮ್ಮಿಂಗ್ ಇಶ್ಯೂ ಬರ್ತಾಯಿಲ್ಲ. ನೋಡಿ, ಇವಾಗ ವಾಲ್ಯೂಮು ಫುಲ್ಲು ನಾನು ಕಡಿಮೆ ಮಾಡಿದ್ದೀನಿ. ನೋಡಿ, ಹಮ್ಮಿಂಗ್ ಇಶ್ಯೂ ಏನು ಬರ್ತಿದೆ ಅಂದರೆ, ನೋಡಿ ಇದು ಬ್ಯಾಕ್ ಸೈಡು, ಇದು ಎಕ್ಸ್ಟ್ರಾ ಸ್ಪೀಕರ್ ಬರುತ್ತಲ್ಲ ಔಟ್ ಸೈಡು, ಅದು ಕನೆಕ್ಟ್ ಮಾಡಿದ್ರೆ ನೋಡಿ ಕನೆಕ್ಟ್ ಮಾಡಿದ್ರೆ ಇವಾಗ ನಾನು ಸ್ಪೀಕರು ಸೌಂಡ್ ಕೊಟ್ಟಿಲ್ಲ, ಬಟ್ ನಾಯ್ಸ್ ಬರ್ತಾಯಿದೆ. ನೋಡಿ ಕೊರ್ರ ಅಂತ ಸೌಂಡ್ ಬರ್ತಾಯಿದೆಯಾ. ಒಂದ್ರಲ್ಲಿ ಆ ಕಡೆ ಹಂಗೆ ಬರ್ತಾಯಿದೆ, ಇನ್ನೊಂದರಲ್ಲಿ ಐಸಿ ಹೋಗಿದೆ. ಓಕೆನಾ, ಒಂದು ಮಾತ್ರ ನಾಯ್ಸ್ ಬರ್ತಾಯಿದೆ. ನೋಡಿ, ಇವಾಗ ನಾನು ವಾಲ್ಯೂಮ್ ಕೊಡ್ತೀನಿ. ನೋಡಿ, ವಾಲ್ಯೂಮ್ ಕೊಟ್ಟು ಇದು ಸಬ್ಬೂಫರು ಬರ್ತಾಯಿದೆ. ನೋಡಿ, ಸಬ್ಬೂಫರ್ ಇವಾಗ ಕಡಿಮೆ ಮಾಡಿ ಹಿಂದೆಗಡೆ ಸ್ಪೀಕರ್ ಕನೆಕ್ಷನ್ ಕೊಡ್ತೀನಿ. ನೋಡಿ, ಆಡಿಯೋನು ಬರ್ತಾಯಿದೆ. ಆಡಿಯೋ ಏನು ಇಶ್ಯೂ ಇಲ್ಲ. ಇವಾಗ ನಾನು ವಾಲ್ಯೂಮ್ ಕಂಪ್ಲೀಟಾಗೆ ಕಡಿಮೆ ಮಾಡಿದ್ದೀನಿ. ಸಬ್ಬೂಫರ್ದು ಮತ್ತು ಆಡಿಯೋ ಎರಡು ಕಂಪ್ಲೀಟಾಗಿ ಕಡಿಮೆ ಮಾಡಿದ್ದೀನಿ ಸೌಂಡು. ಬಟ್ ಆದ್ರೂ ನಾಯ್ಸ್ ಬರ್ತಾಯಿದೆ. ನೋಡಿ, ಕರ್ರ ಅಂತ ನಾಯ್ಸ್ ಬರ್ತಾಯಿಲ್ಲ, ಆ ಥರ ನಾಯ್ಸ್ ಬರ್ತಾಯಿದೆ. ನೋಡಿ, ಇವಾಗ ವಾಲ್ಯೂಮ್ ಬರ್ತಾಯಿದೆ. ಇವಾಗ ನಾವು ಒಂದು ಐಸಿ ಹೋಗಿದೆ ಮತ್ತು ಒಂದು ಇದು ಹೋಗಿದೆ, ಏನು ನಾಯ್ಸ್ ಬರ್ತಾಯಿದೆ. ಅವೆರಡು ಚೆಕ್ ಮಾಡಬೇಕು. ಇವಾಗ ಬ್ಯಾಕ್ ಸೈಡು ನಾವು ಇದನ್ನ ಓಪನ್ ಮಾಡ್ಕೊಳ್ಳೋಣ. ಇಲ್ಲಿ ಸ್ಕ್ರೂಸ್ ಇದೆಯಲ್ಲ, ಸ್ಕ್ರೂನ ಓಪನ್ ಮಾಡ್ಕೊಳ್ಳೋಣ ನಾವು. ನೋಡಿ, ಇದು ಎಲ್ಲ ಸ್ಕ್ರೂ ಓಪನ್ ಮಾಡ್ಕೊಂಡಿದ್ದೀನಿ. ನೋಡಿ, ಮೇಲ್ಗಡೆ ಎಲ್ಲ ಸ್ಕ್ರೂ ಇತ್ತಲ್ಲ, ಅದು ಓಪನ್ ಮಾಡಿದ್ದೀನಿ. ಫೈನಲ್ ಒಂದು ಸ್ಕ್ರೂ ಇದೆ ಕೆಳಗಡೆ, ಓಪನ್ ಮಾಡಿದ್ದೀನಿ. ಇವಾಗ ಇದನ್ನ ಬ್ಯಾಕ್ ಪ್ಯಾನಲ್ಲು ಹೀಗೆ ಈಚೆಗೆ ತಗೊಳ್ಳೋಣ. ಈಚೆಗೆ ತಗೊಂಡು ನೋಡಿ, ಇದು ಬೋರ್ಡ್ ಇದೆ. ಬೋರ್ಡಲ್ಲಿ ಏನಾದ್ರು ಐಸಿ ಹೋಗಿದೆ ಅನಿಸುತ್ತೆ. ಒಂದು ಆಡಿಯೋ ಬರ್ತಾಯಿಲ್ಲ. ನೋಡಿ, ಇದೇ ಬೋರ್ಡು, ಮೇನ್ ಬೋರ್ಡು. ಇದು ಬಂದು ಟ್ರಾನ್ಸ್ಫಾರ್ಮರು. ಓಕೆನಾ, ಇದು ಬಂದು ಆಡಿಯೋ ಬೋರ್ಡ್ ಮೇಯ್ನ್ ಇದೆ. ಇಲ್ಲಿ ಒಳಗಡೆ ಸಬ್ಬೂಫರ್ ಇದೆಯಲ್ಲ, ಇದು ಸಬ್ಬೂಫರ್ ಒಳಗೆ ನೋಡಿ, ಸಬ್ಬೂಫರ್ ಒಳಗಿದೆ. ಈಗ ನಾವು ಬೋರ್ಡ್ ಒಂದು ಸತಿ ಟೆಸ್ಟ್ ಮಾಡ್ಕೊಳ್ಳೋಣ, ಏನಕ್ಕೆ ಅದು ಸೌಂಡ್ ಹಂಗೆ ಬರ್ತಿದೆ ಅಂತ. ಇದು ಆಲ್ರೆಡಿ ಐಸಿನೂ ಚೇಂಜ್ ಮಾಡಿದ್ದಾರೆ, ಇಲ್ಲ ಬಂದಿರೋದೇ ಹಿಂಗೆ ಅನಿಸುತ್ತೆ. ನಾವು ಐಸಿ ಚೇಂಜ್ ಮಾಡಬೇಕಿದ್ರಲ್ಲಿ ಒಂದು. ನೋಡಿ, ಇವಾಗ ನಾನು ಫಸ್ಟು ಸೆಟ್ ಆನ್ ಮಾಡಿಕೊಂಡು, ಓಕೆನಾ, ಫಸ್ಟು ನಾನು ಯಾವ್ದು ಐಸಿ ಚೆನ್ನಾಗಿದೆ, ಯಾವ್ದು ಐಸಿ ಚೆನ್ನಾಗಿಲ್ಲ ಅಂತ ಫಸ್ಟು ಚೆಕ್ ಮಾಡ್ಕೊಳ್ತೀನಿ. ಆಡಿಯೋ ಔಟ್ಪುಟ್ ಬರುತ್ತಲ್ಲ ಅದನ್ನ. ನೋಡಿ, ಇವಾಗ ನಾನು ಆನ್ ಮಾಡಿದ್ದೀನಿ. ಸೆಟ್ಟು ಆನ್ ಆಗಿದೆ. ಒಂದು ಸತಿ ಸಬ್ಬೂಫರ್ ನೋಡ್ಕೊಳ್ಳೋಣ ಬರ್ತಾಯಿದೆ ಅಂತ. ಓಕೆ, ಸಬ್ಬೂಫರ್ ಬರ್ತಾಯಿದೆ. ಇವಾಗ ನಾನು ಐಸಿ ಒಂದೊಂದೇ ಚೆಕ್ ಮಾಡ್ಕೊಳ್ತೀನಿ, ಯಾವ್ದು ಐಸಿ ಹೋಗಿದೆ ಅಂತ. ನೋಡಿ, ಇವಾಗ ನಾನಿದು ಗ್ರೌಂಡ್ ಕನೆಕ್ಟ್ ಮಾಡಿಕೊಂಡೆ ಒಂದು. ನೋಡಿ, ಇದು ಐಸಿ ಹೋಗಿದೆ, ಒಂದು ಚೆನ್ನಾಗಿದೆ. ಮೋಸ್ಟ್ಲಿ ಇದು ಐಸಿ ಹೋಗಿರ್ಬೋದು. ನೋಡಿ, ಫುಲ್ ಆ ಕಡೆದು ಡಿಸಾರ್ಡ್ರ್ ಆಯಿತು. ಇವಾಗ ಈ ಕಡೆ ಸೈಡು ಇದನ್ನು ಹಿಂಗಿಟ್ರೆ ಸಾಕು, ಅದೆಲ್ಲ ಎಳ್ಕೊಳ್ಳುತ್ತೆ. ನೋಡಿ, ನೋಡಿ ಆಯಿತು. ಇವಾಗ ನಾವು ಇದನ್ನ ಫಸ್ಟು ಐಸಿ ರಿಮೂವ್ ಮಾಡ್ಕೋಬೇಕು. ಇಲ್ಲಿ ಸ್ಕ್ರೂ ಇರುತ್ತೆ, ಸ್ಕ್ರೂನ ರಿಮೂವ್ ಮಾಡ್ಕೊಳ್ಬೇಕು. ನೋಡಿ, ಸ್ಕ್ರೂನ ರಿಮೂವ್ ಮಾಡಿಕೊಂಡು ಐಸಿನ ಈಚೆಗೆ ತಗೊಳ್ಳೋಣ. ನೋಡಿ, ಐಸಿ ಬಂತು. ನೋಡಿ, ಇದೇ ಐಸಿ ರಿಮೂವ್ ಮಾಡಿದ್ದೀನಿ. ನೋಡಿ, ಇದು ಐಸಿ ನಂಬರ್ ಬಂದು D2030A ಅಂತ ಇದು. ಇವಾಗ ನಾನು ಇದನ್ನ ಐಸಿನ ಚೇಂಜ್ ಮಾಡಬೇಕು. ಇದಕ್ಕೆ ಐಸಿಗೆ 5 ಲೆಗ್ ಇರುತ್ತೆ, ಕೆಳಗಡೆ 2 ಇರುತ್ತೆ, ಮೇಲ್ಗಡೆ 3 ಇರುತ್ತೆ. ಇವಾಗ ನೋಡಿ, ಇದನ್ನ ಕಂಪ್ಲೀಟಾಗಿ
ಕ್ಲೀನ್ ಮಾಡ್ಕೊಳ್ತೀನಿ. ನೋಡಿ ನೋಡಿ ಹಿಂಗೆಲ್ಲ ಕ್ಲೀನ್ ಮಾಡ್ಕೋಬೇಕು. ಮತ್ತು ಇದಕ್ಕೆ ಟಿನ್ನರ್ ತಗೊಂಡು ಆ ಬ್ರಷಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ. ನೋಡಿ ಕಂಪ್ಲೀಟಾಗಿ ಎಲ್ಲ ಕ್ಲೀನಾಗಿದೆ. ನೋಡಿ ಇವಾಗ ಸ್ವಲ್ಪ ಡ್ರೈ ಆದಮೇಲೆ ನಾವು ಐಸಿ ಹಾಕಿ ಸಾಲ್ಡ್ರಿಂಗ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಇದು ಕಂಪ್ಲೀಟಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಐಸಿ ಹಾಕ್ಕೊಳ್ಳೋಣ. ಐಸಿ ಹಾಕ್ಕೊಂಡು ನೋಡಿ ಇದು ಹೊಸ ಐಸಿ ಇದೆ. ಇವಾಗ ಇದನ್ನ ಇನ್ಸ್ಟಾಲ್ ಮಾಡ್ಕೊಳ್ತೀನಿ. ನೋಡಿ ಇಲ್ಲಿ ಐಸಿ ಸ್ಲಾಟ್ ಇದೆಯಲ್ಲ ಅಲ್ಲಿ ಇನ್ಸ್ಟಾಲ್ ಮಾಡ್ತೀನಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಇಲ್ಲಿ ಫಿಕ್ಸ್ ಮಾಡಬೇಕು. ನೋಡಿ ಐಸಿ ಕೂತ್ಕೊಳ್ತು. ಇಲ್ಲಿ ಸ್ಕ್ರೂ ಹಾಕ್ಕೊಳ್ಳೋದು. ಸ್ಕ್ರೂ ಅದಕ್ಕೆ ಇದು ಬರುತ್ತೆ ನೋಡಿ, ಈ ಥರ ಸ್ಕ್ರೂ ಬರುತ್ತೆ ಒಂದು. ಈ ಸ್ಕ್ರೂ ಫಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಫಿಕ್ಸ್ ಮಾಡಿಕೊಂಡು ಇನ್ನೊಂದು ಚೂರು ಟೈಟ್ ಮಾಡ್ಕೊಳ್ಳೋಣ. ನೋಡಿ ಟೈಟ್ ಮಾಡ್ಕೊಳ್ಳೋಣ. ನೋಡಿ ಟೈಟ್ ಆಯಿತು. ಇವಾಗ ನೋಡಿ ಇವಾಗ ಇಲ್ಲಿ ಸಾಲ್ಡ್ರಿಂಗ್ ಮಾಡಬೇಕು. ಪಿನ್ನು ಸಾಲ್ಡ್ರಿಂಗ್ ಮಾಡ್ಕೊಳ್ಳೋಣ. ಬ್ಯಾಕ್ ಸೈಡು 5 ಲೆಗ್ ಇರುತ್ತೆ ಇದಕ್ಕೆ. ಫ್ರಂಟ್ 3 ಇರುತ್ತೆ, ಬ್ಯಾಕ್ 2 ಇರುತ್ತೆ. ಅದನ್ನ ಸಾಲ್ಡ್ರಿಂಗ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ ನೋಡಿ ಪ್ರಾಪರಾಗಿ ಸಾಲ್ಡ್ರಿಂಗ್ ಆಯಿತು. ಒಂಚೂರು ಟಿನ್ನರ್ ಬ್ರಷ್ ಇದು, ಅದರಲ್ಲಿ ಕ್ಲೀನ್ ಮಾಡ್ಕೊಬಿಡೋಣ. ಕ್ಲೀನ್ ಮಾಡಿಕೊಂಡ್ರೆ ನೋಡಿ ಕ್ಲೀನ್ ಆಗಿದೆ. ಇವಾಗ ನಾವು ಈ ಸ್ಪೀಕರ್ನ ಪವರ್ ಹಾಕಿ ಚೆಕ್ ಮಾಡೋಣ ಆಡಿಯೋ ಬರ್ತೆ ಅಂತ. ನೋಡಿ ಪವರ್ ಹಾಕಿದ್ದೀನಿ. ವಾಲ್ಯೂಮ್ ಕೊಡೋಣ. ನೋಡಿ 2 ಐಸಿಲೂ ಸೌಂಡ್ ಬರ್ತಾ ಇದೆ. ಇವಾಗ ವಾಲ್ಯೂಮ್ ಇದು ಚಾನಲ್ ಸೆಟ್ ಮಾಡ್ತೀನಿ. ನೋಡಿ ಇವಾಗ ಚಾನಲ್ ಸೆಟ್ ಮಾಡಿದ್ದೀನಿ. ಇವಾಗ ನಾನು ಇದನ್ನ ಆಡಿಯೋ ನೋಡಿ ಕನೆಕ್ಟ್ ಮಾಡ್ತೀನಿ. ಮೊದಲು ಇದು ಐಸಿ ಹೋಗಿತ್ತಲ್ಲ, ಇಲ್ಲೇ ಚೆಕ್ ಮಾಡಿ ತೋರಿಸ್ತೀನಿ. ನೋಡಿ ಫಸ್ಟು ಬೇಸ್ ಕಡಿಮೆ ಮಾಡ್ಕೋತೀನಿ. ನೋಡಿ ಬೇಸ್ ಕಡಿಮೆ ಮಾಡಿದ್ದೀನಿ. ನೋಡಿ ಇವಾಗ ವಾಲ್ಯೂಮ್ ನೋಡಿ ನೋಡಿ ಈ ಐಸಿ ವರ್ಕಿಂಗ್ ಆಗ್ತಾಯಿದೆ. ನೋಡಿ ಇದು ಐಸಿ ವರ್ಕಿಂಗ್ ಆಗ್ತಾಯಿದೆ. ಇದು ಸಬ್ಬೂಫರ್ ಐಸಿ. ನಾವು ಸಬ್ಬೂಫರ್ ಕೊಟ್ಟಾಗ ಮಾತ್ರ ಇದು ಸೌಂಡ್ ಬರೋದು. ಇವೆರಡು ಫ್ರಂಟ್ ಮತ್ತು ರೈಟು ಲೆಫ್ಟು ಇರುತ್ತೆ. ಇದು ಬಂದು ಸಬ್ಬೂಫರ್ದಿದೆ, ಕಂಪ್ಲೀಟಾಗಿ ವರ್ಕ್ ಆಗ್ತಿದೆ. ನೋಡಿ ನೋಡಿ ಇವಾಗ ಹಮ್ಮಿಂಗ್ ನಾಯ್ಸು ಬರ್ತಾಯಿಲ್ಲ. ನೋಡಿ ಇದು ಕಂಪ್ಲೀಟಾಗಿ ವರ್ಕ್ ಆಗ್ತಿದೆ. ಇವಾಗ ಇದನ್ನ ಫಿಟ್ ಮಾಡಿಬಿಡೋಣ. ನೋಡಿ ಇದನ್ನ ಫಿಕ್ಸ್ ಮಾಡಬೇಕು. ನೋಡಿ ಇವಾಗ ಫಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ ಫಿಕ್ಸ್ ಮಾಡಿದ್ಮೇಲೆ ಬ್ಯಾಕ್ ಸೈಡ್ ಸ್ಕ್ರೂ ಇದೆ, ಸ್ಕ್ರೂನೆಲ್ಲ ಫಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಈ ರೀತಿ 8 ಸ್ಕ್ರೂ ಇರುತ್ತೆ. 8 ಸ್ಕ್ರೂನು ಫಿಟ್ ಮಾಡ್ಕೊಳ್ಳೋಣ.
ನೋಡಿ ಕಂಪ್ಲೀಟಾಗಿ ಸ್ಕ್ರೂ ಹಾಕಿದಾಯಿತು. ನೋಡಿ ಇವಾಗ ಇದನ್ನ ನೋಡಿ ಫ್ರಂಟಿಂದ ಈ ರೀತಿ ಇದೆ ನೋಡಿ, ಫ್ರಂಟಿಂದ ಹಿಂಗಿದೆ. ಇದು ಬಂದು ಸಬ್ವೂಫರ್ದು ಏರ್ ವೆಂಟಾಗ ಈಚೆ ಹೋಗೋದಕ್ಕೆ. ಇದು ವಾಲ್ಯೂಮ್ ಕಂಟ್ರೋಲು. ಇದು ಲೆಫ್ಟು ರೈಟು ಬಟನ್ ಕಂಟ್ರೋಲ್ ಇದೆ, ಬಟನ್ ಫಂಕ್ಷನ್ ಇದೆ. ಈಗ ನೋಡಿ ನಾನು ಆನ್ ಮಾಡಿ ಚೆಕ್ ಮಾಡ್ತೀನಿ. ನೋಡಿ ಇದು ಫ್ರಂಟು ರನ್ನಿಂಗ್ ಇದೆ. ಓಕೆನಾ, ಸಬ್ವೂಫರ್ ಬರ್ತಾಯಿದೆ. ಇವಾಗ ಬ್ಯಾಕ್ ಸೈಡ್ ಸ್ಪೀಕರ್ ಚೆಕ್ ಮಾಡ್ತೀನಿ. ನೋಡಿ ನೋಡಿ ಇದು ನೋಡಿ ಈ ಥರಲ್ಲಿ ಬರ್ತಾ ಇದೆ. ನೋಡಿ ಈ ಥರಲ್ಲೂ ಬರ್ತಾ ಇದೆ. ನೋಡಿ ಈ ಥರಲ್ಲೂ ಬರ್ತಾ ಇದೆ. ನೋಡಿ ಇದರಲ್ಲಿ ಕಂಪ್ಲೀಟಾಗಿ ಬರ್ತಾ ಇದೆ. ಮತ್ತು ಸಬ್ವೂಫರ್ ಬರ್ತಾ ಇದೆ ಚೆನ್ನಾಗಿ. ಇವಾಗೇನು ಗೊರ್ಗೊರ್ ಅನ್ನೋದು ನಾಯ್ಸು ಆ ಥರ ಏನು ಬರ್ತಾ ಇಲ್ಲ. ನಾಯ್ಸ್ ಏನೋ ಬರ್ತಾ ಇಲ್ಲ, ಪ್ರಾಪರಾಗಿ ಬರ್ತಾ ಇದೆ. ನೋಡಿ ಇದು ವಾಲ್ಯೂಮು ಸ್ಪೀಕರ್. ನೋಡಿ ವಾಲ್ಯೂಮ್ ಕಡಿಮೆ ಆಗ್ತಿದೆ. ಇದು ಸಬ್ವೂಫರು. ನೋಡಿ ಇದು ಕಂಪ್ಲೀಟಾಗಿ ವರ್ಕ್ ಆಗ್ತಿದೆ. ಇದು ವಾಲ್ಯೂಮು ಎಲ್ಲ ಕರೆಕ್ಟಾಗಿ ಬರ್ತಾಯಿದೆ. ನೋಡಿ ಲಾಸ್ಟ್ ಮೊದಲು ನಮಗೇನಾಗ್ತಿತ್ತು ಅಂದರೆ ವಾಲ್ಯೂಮ್ ಪೂರ್ತಿ ಕಡಿಮೆ ಮಾಡಿದ್ರೂ ನಮಗೆ ನಾಯ್ಸ್ ಬರ್ತಾಯಿತ್ತು, ಹಮ್ಮಿಂಗ್ ಸೌಂಡ್ ಬರ್ತಾಯಿತ್ತು. ನೋಡಿ ಇವಾಗ ಹಮ್ಮಿಂಗ್ ಸೌಂಡು ಕಂಪ್ಲೀಟಾಗಿ ಕಮ್ಮಿಯಾಗಿ ಇದಾಗಿದೆ, ಹೋಗಿದೆ. ನಾಯ್ಸ್ ಏನು ಬರ್ತಾ ಇಲ್ಲ. ಓಕೆನಾ, ಕಂಪ್ಲೀಟಾಗಿ ನಮಗಿದು ಹೋಮ್ ಥಿಯೇಟ್ರು ರೆಡಿ ಆಯಿತು. ಓಕೆನಾ, ನಿಮ್ಗೇನಾದ್ರು ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮದು ಇದೇ ಥರ ವೀಡಿಯೋಗಳು ಬರ್ತಾ ಇರುತ್ತೆ. ನೀವು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಹಾಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಹಾಕೋ ಎಲ್ಲ ನೋಟಿಫಿಕೇಷನ್ನು ಫಸ್ಟು ನಿಮಗೆ ಬರುತ್ತೆ. ಓಕೆನಾ, ಧನ್ಯವಾದಗಳು.